ಹಲೋ ವ್ಯೂವರ್ಸ್, ಹೆಂಗಿದ್ದೀರಾ? ನೀವೆಲ್ಲ ಫಿಟ್ ಫಾಟ್ ಆಗಿದ್ದೀರಾ ಅನ್ಕೊಂಡಿದ್ದೀವಿ. ಇವತ್ತಿನ ನಮ್ಮ ವಿಡಿಯೋವಿನ ಟಾಪಿಕ್ ವ್ಯೂವರ್ಸ್, ರೋಬೋಟ್ಸಲ್ಲಿ ಏಜ್ ಹೆಂಗೆ ಕಂಡುಹಿಡಿಯೋದು, ಅದರ ವಯಸ್ಸನ್ನು ಹೆಂಗೆ ಕಂಡುಹಿಡಿಯುವುದು. ನಿಮ್ಮ ಮನೇಲೆ ಏನೋ ಮರಿ ಬಂದಿದ್ರೆ ವ್ಯೂವರ್ಸ್, ಅದರ ವಯಸ್ಸನ್ನ ನೀವು ಈಸಿಯಾಗಿ ಹೇಳ್ಬಿಡ್ಬೋದು. ಆದರೆ ನಿಮ್ಮ ಮನೇಲಿ ಮರಿ ಬಂದಿಲ್ಲ ಅಂದ್ರೆ ಏನು ಮಾಡ್ತೀರಾ? ಅಂಗಡಿಯಲ್ಲಿ ತಗೊಳಕ್ಕೆ ಹೋಗಿರ್ಬೇಕಾದ್ರೆ ಏನು ಮಾಡ್ತೀರಾ ಅದ್ರ ವಯಸ್ಸು ಕಂಡುಹಿಡಿಯೋಕ್ಕೆ? ಯಾಕಂದ್ರೆ ಜಾಸ್ತಿ ವಯಸ್ಸಾಗಿರೋ ರೋಬೋಟ್ಸು ಸರಿಯಾಗಿ ಮರಿ ತೆಗಿಯಲ್ಲ. ಅದಕ್ಕಾಗಿ ನಿಮಗೆ ಲೋಬರ್ಡ್ಸ್ ವಯಸ್ಸು ಕಂಡುಹಿಡಿಯೋದು ಗೊತ್ತಿರಬೇಕು ವ್ಯೂವರ್ಸ್. ಈಗ ನಾನು ನಿಮಗೆ ಪ್ರತಿ ವಯಸ್ಸು ಲೋಬರ್ಡ್ಸ್ನು ಹಿಡಿದು ತೋರಿಸ್ತೀವಿ. ಈಗ ನೋಡ್ದೆಡ್ಗೆ ವ್ಯೂವರ್ಸ್, ನಾವು ನಿಮಗೆ ಫಸ್ಟ್ ನೋಡ್ದೆಡ್ಗೆ ಕಂಡುಹಿಡಿಯೋದು ಹೆಂಗೆ ಅಂದರೆ ವ್ಯೂವರ್ಸ್, ಯಾವತ್ತಿರೋ ಲೋಬರ್ಡ್ಸ್ ಮರಿಗಳಾದರೆ ವ್ಯೂವರ್ಸ್ ಜಾಸ್ತಿ ಹಾರಾಡಲ್ಲ, ಅಂದರೆ ಹಾರಾಡ್ತವೆ ವ್ಯೂವರ್ಸ್, ಆದರೆ ಸರಿಯಾಗಿ ಲ್ಯಾಂಡ್ ಕೊಡೋಕೆ ಬರಲ್ಲ. ಈಗ ಈ ಮರಿ ನೋಡಿ, ಇಲ್ಲಿ ಸರಿಯಾಗಿ ಹಾರಕ್ಕೆ ಗೊತ್ತಿಲ್ಲ ಇನ್ನೂ. ಆ ಥರ ಇರ್ತವೆ ವ್ಯೂವರ್ಸ್, ಸರಿಯಾಗಿ ಅದಕ್ಕೆ ಹಾರಕ್ಕೆ ಬರಲ್ಲ. ಹಾರಕ್ಕೆ ಬಂದರೂ ಲ್ಯಾಂಡ್ ಕೊಡೋಕೆ ಬರಲ್ಲ ವ್ಯೂವರ್ಸ್. ಇದೊಂದು ಫ್ಯಾಕ್ಟರು ಲೋಬರ್ಡ್ಸ್ ಏಜ್ ಕಂಡು ಹಿಡಿಯೋದ್ರಲ್ಲಿ. ಫ್ಯಾಕ್ಟರ್ ಅಂದರೆ ಇದೊಂದು ರೀತಿ ಲೋಬರ್ಡ್ಸ್ ಏಜ್ ಕಂಡು ಹಿಡಿಯೋದ್ರಲ್ಲಿ. ಈಗ ಹಿಡಿದ್ಬಿಟ್ಟು ನಾವು ನಿಮ್ಗೆ ತೋರಿಸ್ತೀವಿ ವ್ಯೂವರ್ಸ್. ಇಲ್ಲಿ ನೀವು ನೋಡ್ತಿರ್ಬೋದು, ಈ ವೈಟ್ ರೆಡ್ ಐಸ್ ಮರಿ ಮತ್ತೆ ಬಂದೈತೆ ಆನ್ ಕ್ಯಾಮ್ರಾ. ಫಸ್ಟು ವ್ಯೂವರ್ಸ್, ಏನಾದ್ರು ಮರಿಗೆ ಪ್ಯೂರ್ ವೈಟ್ ಇಲ್ಲ ಅಂದರೆ ವ್ಯೂವರ್ಸ್, ಈ ತಲೆ ಮೇಲಿರೋ ಲೈನ್ಗಳವಲ್ಲ ವ್ಯೂವರ್ಸ್, ಈ ಗಂಡಿಗೆ ಇಲ್ಲಿ ತಲೆ ಮೇಲೆ ಲೈನ್ಗಳವಲ್ಲ, ಅದು ನೀವು ಮರಿಗಳಿಗೆ ಅಬ್ಸರ್ವ್ ಮಾಡಿದ್ರೆ ಫುಲ್ 3 ಗಂಟೆ ಇರ್ತವೆ. ಆದಮೇಲೆ ಅದು ಬೆಳೀತಾ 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 ವ್ಯೂವರ್ಸ್ ಅದು ಹಿಂದ್ಗಡೆ ಗಂಟು ಹೊಂಟೋಯ್ತವೆ. ಈಗ ನೀವು ಈ ಚಿಕ್ಕ ಹೆಣ್ಣು ಮರಿಗೆ ನೋಡ್ತಿರ್ಬೋದು, ಮರಿಗೆ ಗಿಡ ತೋರಿಸಿರ್ಬೇಕಾದ್ರೆ ತೋರಿಸ್ತೀವಿ. ಈಗ ರಿಂಗ್ ಇಲ್ಲದೆ, ಆ ಥರ ಲೈನ್ ಇಲ್ಲದೆ ಇರೋದಕ್ಕೆ ಏನು ಮಾಡೋದು? ಕಣ್ಣು ನೋಡಿ, ಕಣ್ಣು ನೋಡಿ, ಇದಿನ್ನೂ ಮರಿ. ಅದಕ್ಕೆ ಇದ್ರ ಕಣ್ಣಲ್ಲಿ ವ್ಯೂವರ್ಸ್ ಏನಂದರೆ ಇದು ಬಂದಿಲ್ಲ, ಒಂಥರ ರಿಂಗ್ ಥರ ಬರ್ತದೆ. ಆ ರಿಂಗ್ ಹೆಂಗೆ ಬರ್ತದೆ ಅಂತ ಅದು ತೋರಿಸ್ತೀವಿ ನಾವು ನಿಮಗೆ. ಬೆಳೀತಾ ಬೆಳೀತಾ ರಿಂಗ್ ಬರೋಕ್ಕೆ ಸ್ಟಾರ್ಟ್ ಆಗೋದು. ಅದು ಯಾವ ಏಜಿಗೆ ಬರ್ತದೆ ಅಂದರೆ ವ್ಯೂವರ್ಸ್, 3 ತಿಂಗಳಾದರೆ 3 ತಿಂಗಳು ವಯಸ್ಸಾಗಿದ್ರೆ ವ್ಯೂವರ್ಸ್, 3 ತಿಂಗಳು ವಯಸ್ಸಾಗಿದ್ರೆ ವ್ಯೂವರ್ಸ್ ಅದಕ್ಕೆ ರಿಂಗ್ ಬರ್ತದೆ. ಅದೇ ವ್ಯೂವರ್ಸ್, ಬೆಳೀತಾ ಬೆಳೀತಾ ಅದಕ್ಕೆ ರಿಂಗ್ ಬರೋಕ್ಕೆ ಸ್ಟಾರ್ಟ್ ಆಯ್ತದೆ ವ್ಯೂವರ್ಸ್. ಈಗ ನಾವು ನಿಮಗೆ ಇನ್ನೊಂದು ಆ ಚಿಕನ್ ಹಿಡಿದು ತೋರಿಸ್ತೀವಿ. ಈಗ ಇಲ್ಲಿ ನೀವು ನೋಡ್ತಿರ್ಬೋದು ವ್ಯೂವರ್ಸ್, ಏನಂದರೆ ಇದ್ರ ತಲೆ ಮೇಲೆ ನೋಡಿ ವ್ಯೂವರ್ಸ್, ಇದ್ರ ತಲೆ ಮೇಲೆ ನೋಡಿ ಲೈನ್ಸು ವ್ಯೂವರ್ಸ್, ಲೈಟಾಗಿ ನಿಮ್ಗೆ ಕಾಣಿಸ್ತಿರ್ಬೋದು ಲೈನ್ಸ್ಗಳು. ಇದು ಒಂಚೂರು ದೊಡ್ಡದಾಗೈತೆ, ಅದಕ್ಕೆ ಇದು ಫುಲ್ ಲೈನ್ಗಳಿಲ್ಲ. ಅದೇ ಆ ಮರಿಗಳವಲ್ಲ, ಇದು ಈಚೆ ಬಂದಾದ್ಮೇಲೆ ವ್ಯೂವರ್ಸ್ ಮರಿಗಳು ತೋರಿಸ್ಬಿಟ್ಟು ನಾನು ನಿಮಗೆ ಕ್ಲೀನಾಗಿ ಡಿಮಾನ್ಸ್ಟ್ರೇಟ್ ಮಾಡ್ಬೋದು, ಅದನ್ನು ತೋರಿಸ್ಬೋದು ಅಂತ ಡಿಮಾನ್ಸ್ಟ್ರೇಟ್ ಅಂತಿದ್ದೀನಿ, ಕ್ಲೀನಾಗಿ ತೋರಿಸ್ಬೋದು ಅಂತ ಅಷ್ಟೇ ವ್ಯೂವರ್ಸ್. ಇದ್ರ ಕಣ್ಣಲ್ಲಿ ನೀವು ನೋಡಿ ವ್ಯೂವರ್ಸ್, ಇದ್ರ ಕಣ್ಣಲ್ಲಿ ಅಷ್ಟು ರಿಂಗ್ ಬಂದಿಲ್ಲ, ಫುಲ್ ಕಣ್ಣಲ್ಲಿ ರಿಂಗ್ ಬಂದಿರೋದು ಗಿಡ ತೋರಿಸ್ತೀವಿ ವ್ಯೂವರ್ಸ್. ಇಲ್ಲಿ ನೋಡಿ ವ್ಯೂವರ್ಸ್, ಇದ್ರ ತಲೆ ಮೇಲೆ ಲೈನ್ಗಳು ನೋಡಿ, ಇದು 2 ವರ್ಷದ ಗಂಡು ವ್ಯೂವರ್ಸ್. ಇದು ತಲೆ ಮೇಲೆ ಲೈನ್ಗಳು ಫುಲ್ ಮಾಯ ಏನಾಗಲ್ಲ, ಒಂದು ಚೂರು ಮಾಯ ಆಗೋದು ಅಷ್ಟೇ ವ್ಯೂವರ್ಸ್. ಇಲ್ಲಿ ನೋಡಿ ವ್ಯೂವರ್ಸ್, ಇದ್ರ ಕಣ್ಣ ನೋಡಿ ವ್ಯೂವರ್ಸ್, ಚೆನ್ನಾಗಿ ಕಾಣಿಸ್ತೀರ. ಇದರಲ್ಲಿ ನಿಮ್ಗೆ ರಿಂಗ್ ಕಾಣಿಸ್ತಿರ್ಬೋದು. ಈಗ ಫುಲ್ ಒಂದು ರಿಂಗ್ ಬಂದಿರೋದು ಗಂಡು ತೋರಿಸ್ತೀವಿ ವ್ಯೂವರ್ಸ್. ಇಲ್ಲಿ ನೀವು ನೋಡಿ ವ್ಯೂವರ್ಸ್, ಇದು ಗಂಡು ಗೊತ್ತಿಲ್ಲ, ಇದ್ರ ವಯಸ್ಸು ಅಂಗಡಿ ತಗೊಬಂದಿದ್ದು ನಾವು. ತಲೆ ನೋಡಿದ್ರಿ, ಕಣ್ಣು ನೋಡಿ ವ್ಯೂವರ್ಸ್. ಈಗ ಇಲ್ಲಿ ಇದ್ರ ರಿಂಗ್ ನೋಡಿ ಎಷ್ಟು ಕ್ಲಿಯರ್ ಆಗೈತೆ ನೋಡಿ ರಿಂಗು. ಈ ಥರ ಇನ್ನೂ ಡಾರ್ಕ್ ಆಯ್ತದೆ ಒಂದೊಂದು ಗಂಡುಗಳಿಗೆ, ಒಂದೊಂದಕ್ಕೆ ಇಷ್ಟೇ ನಿಂತೈತದೆ. ಆಮೇಲೆ ವ್ಯೂವರ್ಸ್ ಇನ್ನೊಂದು ಹೇಳೋದ್ನಲ್ಲ, ಒಂದೊಂದಕ್ಕೆ ಯಾವಾಗಲೂ ಮರಿ ಥರನೇ ಕಣ್ಣಿರ್ತದೆ, ರಿಂಗೇ ಬರಲ್ಲ ವ್ಯೂವರ್ಸ್. ಓಕೆ, ಅದು ಬ್ರೀಡೇ ಹಂಗೆ, ಏನು ಮಾಡೋಕ್ಕಾಗಲ್ಲ ನೀವು ಅದಕ್ಕೆ. ಇಲ್ಲಿ ನೋಡಿ ವ್ಯೂವರ್ಸ್, ಇದೆಷ್ಟು ದೊಡ್ಡ ಮರಿ ಆದರೂ ಇದ್ರ ಅಪ್ಪನ ಕೈಲಿ ಫೀಡಿಂಗ್ ತಿನ್ನಿಸ್ಕೊತೈತೆ. ಆದರೆ ಅದ್ರ ಅಪ್ಪ ಮರಿ ಅಂತ ತಿನ್ನಿಸ್ತಿಲ್ಲ, ಹೆಣ್ಣು ಅಂತ ತಿನ್ನಿಸ್ತೈತೆ. ಯಾಕಂದ್ರೆ ಅದ್ರ ಅಪ್ಪ ಮಸ್ತಿ ಜಾಸ್ತಿ ವ್ಯೂವರ್ಸ್. ಅದ್ಬಿಟ್ಟಾಗಿ ಅದೇ ವ್ಯೂವರ್ಸ್, ಒಂದೊಂದು ಗಂಡುಗಳಿಗೆ ಅದು ಎಷ್ಟು ಬೆಳೆದಿ ಒಂದು 10 ಮರಿ ಅಪ್ಪ ಆಗಿದ್ದು ವ್ಯೂವರ್ಸ್, ಅದಕ್ಕೆ ರಿಂಗ್ ಬರಲ್ಲ. ಆ ಥರ ಅದು ಬ್ರೀಡ್ ಬೇರೆದು. ಆದರೂ ನೀವು ಕಂಡುಹಿಡಿಯಂಗಿದ್ರೆ ವ್ಯೂವರ್ಸ್, ಅದನ್ನು ಕಂಡುಹಿಡಿಯಂಗಿದ್ರೆ ನೀವು ತಲೆ ಲೈನ್ಗಳಿಂದನೇ ಕಂಡುಹಿಡಿಬೇಕು ವ್ಯೂವರ್ಸ್. ಈ ವಿಡಿಯೋ ಹೆಂಗೆ ಅನ್ನಿಸ್ತು ವ್ಯೂವರ್ಸ್ ಕಮೆಂಟ್ ಮಾಡಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಈ ವಿಡಿಯೋನ ಲೈಕ್ ಮಾಡಿ ವ್ಯೂವರ್ಸ್. ಥ್ಯಾಂಕ್ ಯು.